ಮೈಸೂರು ಜಿಲ್ಲೆ ಸಂಬಂಧಪಟ್ಟಂತೆ ವ್ಯಾಕ್ಸಿನೇಷನ್ ಬಗ್ಗೆ ಸ್ವಲ್ಪ ಅಗತ್ಯ ಮಾಹಿತಿ ಹಂಚಿಕೊಳ್ಳಿಕ್ಕೆ ಇಚ್ಛಿಸುತ್ತೇನೆ 70% ವ್ಯಾಕ್ಸಿನೇಷನ್ ನಾವು ನಮ್ಮ ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಆಗಿದೆ ಇದು ಒಳ್ಳೆಯ ಬೆಳವಣಿಗೆ ಇದು ಫಸ್ಟ್ ಡೋಸ್ ಇನ್ನೂ 1.5 ಲಕ್ಷ ಜನ ಏನು ಉಳ್ಕೊಂಡಿದ್ದಾರೆ ಅವರೂ ವ್ಯಾಕ್ಸಿನ್ ಪಡಿಬೇಕು ಅಂತ ನಾವು ಕೇಳ್ಕೊಂತೀವಿ ಯಾಕಂದರೆ ತಾಲೂಕು ಮಟ್ಟದಲ್ಲಿ ಎಲ್ಲರ ಹತ್ರನೂ ವ್ಯಾಕ್ಸಿನೇಷನ್ ಲಭ್ಯವಿದೆ ಎಲ್ಲ ತಾಲೂಕ್ಸ್ನಲ್ಲಿನೂ ವ್ಯಾಕ್ಸಿನ್ ಶಾರ್ಟೇಜ್ ಇಲ್ಲ 45 ಮೇಲ್ಪಟ್ಟವರಿಗೆ ಫಸ್ಟ್ ಡೋಸ್ಗೂ ಆ್ಯಂಡ್ ಸೆಕೆಂಡ್ ಡೋಸೇಜ್ಗೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯಲ್ಲಿ ಏಪ್ರಿಲ್ 1 ಇಂದ ಶುರು ಆಗಿರೋದ್ರಿಂದ ಸರ್ಕಾರದ ಹೊಸ ಗೈಡ್ಲೈನ್ ಅಂತೆ 12 ವಾರ ಜೂನ್ ಮಿಡ್ ವೀಕ್ನಲ್ಲಿ ಬರುತ್ತದೆ ಸೊ ತಮ್ಮ ಟರ್ನ್ ಬಂದಿದಾಗ ಸೆಕೆಂಡ್ ಡೋಸ್ ಮರ್ಯಾದೆ ತಗೋಬೇಕು ಅಂತ ಕೇಳ್ಕೊಳ್ತೀವಿ ಕೆಲ ದಿನದಿಂದ ಸ್ವಲ್ಪ ಗೊಂದಲ ಇತ್ತು ವ್ಯಾಕ್ಸಿನ್ ಬಗ್ಗೆ ನಿನ್ನೆಯಿಂದ ಸರ್ಕಾರ 18-44 ಇಯರ್ಸ್ ವ್ಯಾಕ್ಸಿನೇಷನ್ ಓಪನ್ ಮಾಡಿದೆ ಈಗ ಸರ್ಕಾರದಿಂದ ಹೊಸ ಕೊರೋನಾ ಮುಂಚೂಣಿ ಕಾರ್ಯಕರ್ತರಂತ ಒಂದು 20 ಕ್ಯಾಟಗರಿ ಜನರನ್ನು ಕೊಟ್ಟಿದೆ ಅದರಲ್ಲಿ ಅಂಗವೈಕಲ್ಯ ಹೊಂದಿದವರು ಖೈದಿಗಳು ಜೀತಗಾರರು ಸ್ಮಶಾನ ರುದ್ರಭೂಮಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಹಾಗೂ ಸ್ವಸಹಾಯಕಾರರು COVID-19 ಕರ್ತವ್ಯಕ್ಕೆ ನಿಯೋಜಿಸಲಾಗಿದ್ದ ಶಿಕ್ಷಕರು ಸರ್ಕಾರಿ ಸಾರಿಗೆ ಸಿಬ್ಬಂದಿ ಆಟೋ ಮತ್ತು ಕ್ಯಾಬ್ ಚಾಲಕರು ವಿದ್ಯುತ್ ಮತ್ತು ನೀರು ಸರಬರಾಜು ಮಾಡುವವರು ಅಂಚೆ ಇಲಾಖೆಯ ಸಿಬ್ಬಂದಿಗಳು ಬೀದಿ ಬದಿಯ ವ್ಯಾಪಾರ ಮಾಡುವವರು ಭದ್ರತೆ ಮತ್ತು ಕಚೇರಿಗಳ ಹೌಸ್ ಕೀಪಿಂಗ್ ಸಿಬ್ಬಂದಿಗಳು ನ್ಯಾಯಾಂಗ ಅಧಿಕಾರಿಗಳು ವಯೋವೃದ್ಧರು ತೀವ್ರ ಅನಾರೋಗ್ಯದಿಂದ ಬಳಲುತ್ತಿರುವವರು ಅವರ ಆರೈಕೆದಾರರು ಮಕ್ಕಳ ಸಂರಕ್ಷಣಾಧಿಕಾರಿಗಳು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾಧ್ಯಮದವರು ಆಸ್ಪತ್ರೆಗಳಿಗೆ ಸರಕು ಸರಬರಾಜು ಮಾಡುವ ವ್ಯಕ್ತಿಗಳು ಆಯಿಲ್ ಇಂಡಸ್ಟ್ರಿ ಮತ್ತು ಗ್ಯಾಸ್ ಸರಬರಾಜು ಮಾಡುವವರು ಪೆಟ್ರೋಲ್ ಬಂಕ್ ಕರ್ಮಚಾರಿ ಒಳಗೊಂಡಂತೆ ಔಷಧಿ ತಯಾರಿಸುವ ಕಂಪನಿಯ ಸಿಬ್ಬಂದಿಗಳು ಆಸ್ಪತ್ರೆಗಳಿಗೆ ಆಕ್ಸಿಜನ್ ಔಷಧಿಗಳು ಮತ್ತು ವೈದ್ಯಕೀಯ ಉಪಕರಣಗಳನ್ನು ಸರಬರಾಜು ಮಾಡುವ ಸಿಬ್ಬಂದಿಗಳು ಅಧಿಕೃತ ಗುರುತಿನ ಚೀಟಿ ಹೊಂದಿರುವ ಫಲಾನುಭವಿಗಳು ಉದಾಹರಣೆಗೆ ವೃದ್ಧಾಶ್ರಮ ವಾಸಿಗಳು ನಿರ್ಗತಿಗರು ಭಾರತೀಯ ಆಹಾರ ನಿಗಮ ಸಿಬ್ಬಂದಿಗಳು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕೆಲಸಗಾರರು ಈ 20 ಜನರನ್ನು ಸರ್ಕಾರ ಕೊರೋನಾ ಮುಂಚೂಣಿ ಕಾರ್ಯಕರ್ತರಂತ ಘೋಷಣೆ ಮಾಡಿದೆ ನಮಗೆ ಸಾಕಷ್ಟು ಕಾಲ್ಸ್ ಬರ್ತಾ ಇದೆ ನಾವೆಲ್ಲರೂ ಫ್ರಂಟ್ ಲೈನ್ ವರ್ಕರ್ಸ್ ಇದ್ದೀವಿ ಆಸ್ ಪರ್ ದ ಲೇಟೆಸ್ಟ್ ಗೈಡ್ಲೈನ್ಸ್ ನಾವೇನು ಮಾಡಬೇಕು ಅಂತ ಸೊ ನಾವಿವತ್ತು ಪ್ರೆಸ್ ನೋಟು ಕೊಟ್ಟಿದ್ದೀವಿ ಈ ಫೇಸ್ಬುಕ್ ಲೈವ್ ಮುಖಾಂತರ ಸ್ಪಷ್ಟ ಮಾಡಲಿಕ್ಕೆ ಇಚ್ಛಿಸ್ತೀವಿ ದಟ್ ಪ್ರತಿಯೊಂದು ಇಲಾಖೆಗೆ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಲಾಗಿದೆ ಉದಾಹರಣೆಗೆ ಆಯಾ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಅವ್ರ ಹತ್ರ ನಾವು ವ್ಯಾಕ್ಸಿನ್ ಲಭ್ಯ ಮಾಡ್ತೀವಿ ಇದು ವರ್ಕ್ ಸೈಟ್ ವರ್ಕ್ ಪ್ಲೇಸ್ನಲ್ಲಿ ಕೊಡುವಂಥ ವ್ಯಾಕ್ಸಿನ್ ಇರೋದ್ರಿಂದ ಅವ್ರ ಹತ್ರ ನೀವು ಸಂಪರ್ಕ ಮಾಡಿದರೆ ನಾವು ಅವರ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀವಿ ಮಾಧ್ಯಮದವರಿಗೆ ಅವ್ರನ್ನು ಸಂಪರ್ಕ ಮಾಡಿದರೆ ಆಯಾ ಸಂಬಂಧಪಟ್ಟವರಿಗೆ ಅಲ್ಲಲ್ಲಿ ಎಷ್ಟು ವ್ಯಾಕ್ಸಿನ್ ಬೇಕೋ ಅಷ್ಟು ಕೊಡ್ತೀವಿ ಮುಂಚೂಣಿ ಕಾರ್ಯಕರ್ತರನ್ನು ಮುಗಿಸ್ಲಿಕ್ಕೆ ಆಗಿದರೆ ಇನ್ನೊಂದು ಪಟ್ಟಿ ಅವರು ಸರ್ಕಾರ ಕೊಟ್ಟಿದೆ ಆದ್ಯತೆ ಗುಂಪು ಅಂತ ಇದರಲ್ಲಿ ಒಂದು 18 ಇಲಾಖೆಯವರು ಸೇರಿದ್ದಾರೆ ಉದಾಹರಣೆಗೆ ಕಟ್ಟಡ ಕಾರ್ಮಿಕರು ಟೆಲಿಕಾಂ ಮತ್ತು ಇಂಟರ್ನೆಟ್ ಸೇವಾದಾರರು ವಿಮಾನಯ ಸಂಸ್ಥೆಯ ಸಿಬ್ಬಂದಿಗಳು ಬ್ಯಾಂಕ್ ಸಿಬ್ಬಂದಿ ಪೆಟ್ರೋಲ್ ಬಂಕ್ ಕೆಲಸಗಾರರು ಅಡ್ವೊಕೇಟ್ಗಳು ಹೋಟೆಲ್ ಮತ್ತು ಅತಿಥ್ಯ ಸೇವೆದಾರರು KMF ಸಿಬ್ಬಂದಿಗಳು ರೈಲ್ವೆ ಸಿಬ್ಬಂದಿಗಳು ಗಾರ್ಮೆಂಟ್ ಕಾರ್ಖಾನೆ ಸಿಬ್ಬಂದಿಗಳು ಅರಣ್ಯ ಇಲಾಖೆ ಸಿಬ್ಬಂದಿ ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿಬ್ಬಂದಿಗಳು ಗೇಲ್ ಸಿಬ್ಬಂದಿ RSK ಕೆಲಸಗಾರರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸುವ ಆಟಗಾರರು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಸಂಸ್ಥೆಯ ಸಿಬ್ಬಂದಿಗಳು ಈ ಥರ 18 ಆದ್ಯತೆ ಗುಂಪು ಅಂತ ಸರ್ಕಾರ ಘೋಷಣೆ ಮಾಡಿದೆ ಮೊದಲನೇದಾಗಿ ಈ ಮುಂಚೂಣಿ ಗ್ರೂಪ್ ಮುಂಚೂಣಿ ಕಾರ್ಯಕರ್ತರಿಗೆ ನಾವು ಲಸಿಕೆ ಕೊಟ್ಟಿದ ನಂತರ ಆದ್ಯತೆ ಮೇಲೆಗೆ ಈ ಇಂಥ ಇಲಾಖೆಯವರಿಗೆ ಕೊಡಲಾಗುವುದು ಎಲ್ಲರಿಗೂ ಮುಂದಿನ ವಾರದಲ್ಲಿ ನಾವು ಸಿದ್ಧತೆ ಮಾಡಿಕೊಂಡಿದ್ದೀವಿ ಈ ವಾರ ನಾವು ಫ್ರಂಟ್ ಲೈನ್ ವರ್ಕರ್ಸ್ಗೆ ಕೊಡುವಂಥದ್ದು ಮುಂದಿನ ವಾರ ನಾವು ಆದ್ಯತೆ ಗುಂಪುಗಳಿಗೆ ಅವರು ಈಗಾಗಲೇ ಎಷ್ಟು ಸಂಖ್ಯೆಯಲ್ಲಿ ಅವರು ಸಿಬ್ಬಂದಿ ವರ್ಗದವರು ಇದ್ದಾರೆ ಅಂತ ನಮ್ಮಲ್ಲಿ ತಿಳಿಸಿದಲ್ಲಿ ನಾವು ಆಯಾ ಇಲಾಖೆಯ ನೋಡಲ್ ಅಧಿಕಾರಿಗೆ ವ್ಯಾಕ್ಸಿನನ್ನು ತಲುಪಿಸ್ತೀವಿ ಅವರು ಮುಂದಿನ ವಾರದಲ್ಲಿ ಆದ್ಯತೆ ಗುಂಪು ಅವರು ಇದನ್ನು ಅಡ್ಮಿನಿಸ್ಟರ್ ಮಾಡಲಿಕ್ಕೆ ಆಗುತ್ತದೆ ಸೊ ಇದು ವ್ಯಾಕ್ಸಿನ್ ಸಂಬಂಧಪಟ್ಟಂತೆ ನಾವು ಇದು ಅಗತ್ಯ ಮಾಹಿತಿ ಇದೆ ಇದರ ಜೊತೆಗೆ 18 ರಿಂದ 44 ತನಕ
ಯಾರು ವಯಸ್ಸಿದ್ದಾರೆ ಅವರಿಗೆ ಮಾತ್ರ ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಸ್ನಲ್ಲಿ ಈಗಾಗಲೇ ಲಸಿಕೆ ಕೊಡ್ತಾ ಇದ್ರು ಬೆಂಗಳೂರಿನಲ್ಲಿನೂ ಕೊಡ್ತಾ ಇದ್ದಾರೆ ನಮ್ಮಲ್ಲಿನೂ ಪರ್ಮಿಷನ್ ಕೊಟ್ಟಿದ್ದೀವಿ ಸೊ 18-44 ವರ್ಷ ವಯೋಮಾನ ನಾಗರಿಕರಿಗೆ ಎಲ್ಲೆಲ್ಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಕೊಡ್ತೀವಿ ಅಂತ ನಾವು ಹೇಳ್ತೀವಿ ಇಲ್ಲಿ ಖಾಸಗಿ ಸಂಸ್ಥೆಗಳಾದ JSS ಆಸ್ಪತ್ರೆ ಅಲ್ಲಿ ಕೋವ್ಯಾಕ್ಸಿನ್ ಮತ್ತು ಅಪೋಲೋ ಆಸ್ಪತ್ರೆ ಕೋವಿಶೀಲ್ಡ್ ಲಸಿಕೆಗಳು ಲಭ್ಯವಿದೆ ಇದರ ಜೊತೆಗೆ ದೇರ್ ಆರ್ ಅದರ್ ಪ್ರೈವೇಟ್ ಹಾಸ್ಪಿಟಲ್ಸ್ ಲೈಕ್ ಬಾನವಿ ಕೊಲಂಬಿಯಾ ಏಷ್ಯಾ ವೃಂದಾವನ್ ಶಾಂತವೀರ್ ಗೋಪಾಲ್ ಗೌಡ ಆಶಾ ಕಿರಣ ಮತ್ತು ಕಾವೇರಿ ಹಾಸ್ಪಿಟಲ್ ಇಲ್ಲಿ ಎಲ್ಲರೂ ಅವರು COVID-19 ಲಸಿಕಾವನ್ನು 18-44 ವರ್ಷ ಅವರಿಗೆ ಅನುಷ್ಠಾನ ಮಾಡಲು ಮನವಿಯನ್ನು ಸಲ್ಲಿಸಿದ್ದಾರೆ ಅವರಿಗೆ ನಾವು ಅನುಮೋದನೆ ಕೊಟ್ಟಿದ್ವಿ ಅತಿ ಶೀಘ್ರದಲ್ಲಿ ಇಂಥ ಹಾಸ್ಪಿಟಲ್ಸ್ನಲ್ಲಿ 18-44 ವರ್ಷ ಯಾರಿದ್ದಾರೋ ಅವರಿಗೆ ಲಸಿಕೆ ಅಂತ ಎರಡನೇದು ನಮ್ಮ ಜಿಲ್ಲೆಯಲ್ಲಿ ಕೋವಿಡ್ ಮಿತ್ರ ಕಾನ್ಸೆಪ್ಟನ್ನು ನಾವು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೆದರ್ ಇಟ್ ಇಸ್ ರೂರಲ್ ಆರ್ ಸಿಟಿನಲ್ಲಿ ಈಗಾಗಲೇ ಆರಂಭ ಮಾಡಿ May 1st ಆಗಿದೆ ಈಗಾಗಲೇ ನಾವು ಎಲ್ಲ ಗ್ರಾಮ ಪಂಚಾಯತ್ಸ್ ಆ್ಯಂಡ್ ವಾರ್ಡ್ಸ್ ನೋಡಿದಾಗ ಬರೀ HD ಕೋಟೆನಲ್ಲಿ ಒಂದು ಗ್ರಾಮ ಪಂಚಾಯಿತಿ ಬಿಟ್ಟರೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ನಮ್ಮಲ್ಲಿ ಕೊರೋನಾ ಪಾಸಿಟಿವ್ ಆಗಿದ್ದವರದ್ದು ದಾಖಲೆ ಇದೆ ಅದೇ ರೀತಿ ಸುಮಾರು ವಾರ್ಡ್ಸ್ಗಳಲ್ಲಿನೂ ಆಗಿದೆ ದೇರ್ ಆರ್ ಮೆನಿ ವಾರ್ಡ್ಸ್ ಎಲ್ಲಿ ಇನ್ನೂ ಸೋಂಕು ಬಂದಿಲ್ಲ ಸೊ ಅವರೂ ಇನ್ನೂ ಒಂದು ತಿಂಗಳು ಸೋಂಕು ಬರ್ದಂಗೆ ನೋಡ್ಕೊಂಡಿದ್ರೆ ಅವ್ರನ್ನೂ ನಾವು ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸಿರೋದ್ರಿಂದ ಅವ್ರಿಗೂ ಆನರ್ ಮಾಡ್ತೀವಿ ಸೊ ಇದರ ಉದ್ದೇಶ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಹೆಚ್ಚಾಗಲಿ ಬಿಕಾಸ್ ಕೆಲವೊಂದು ಗ್ರಾಮ ಪಂಚಾಯತ್ನಲ್ಲಿ ಸ್ಟ್ರಿಕ್ಟ್ ವಿಜಿಲೆನ್ಸ್ ಆಗಿ ಅವರಿಂದ ಅವರೇ ಸೆಲ್ಫ್ ಇದರಿಂದ ಮಾಡಿಕೊಂಡಿದ್ದಾರೆ ಅಂಥ ಗ್ರಾಮ ಪಂಚಾಯಿತಿ ಹಾಡುಗಳಲ್ಲಿ ಈಗ ಉದಾಹರಣೆಗೆ DB ಕುಪ್ಪೆ ಅಂತ ಹೇಳ್ತೀವಿ 7,000 ಜನ ಇರುವಂಥ ಪಂಚಾಯಿತಿ ಅದು ಅಲ್ಲಿ ಈವರೆಗೂ ಒಂದು ಕೇಸು ನಮ್ಮದು ಆಗಿಲ್ಲ ಸೊ ದಟ್ ಈಸ್ ಒನ್ ಸಕ್ಸಸ್ ಸ್ಟೋರಿ ಮೈಸೂರಿನಲ್ಲಿ ಅವರು ಏನೇನು ಮಾಡಿದ್ದಾರೆ ಎಲ್ಲವನ್ನು ನಾವು ಎಲ್ಲೆಲ್ಲಿ ಈ ಥರ ಸಕ್ಸಸ್ ಸ್ಟೋರೀಸ್ ಇದೆ ಬೇರೆ ಬೇರೆ ಪಂಚಾಯತ್ಗಳು ಬೇರೆ ಬೇರೆ ವಾರ್ಡ್ಸ್ಗೂ ನಾವು ತಲುಪುವ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಸೊ ಇದರಲ್ಲಿ ಎಲ್ಲರೂ ಕೈ ಜೋಡಿಸಿದರೆ ನಾವು ಈ ಬರುವ ತಿಂಗಳ ಅಂತ್ಯಕ್ಕೆ ನಮ್ಮ ಜಿಲ್ಲೆಯನ್ನು ಕರೋನಾ ಮುಕ್ತ ಜಿಲ್ಲೆ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ